ಎಮ್ಮಪ್ಪ ಬಸವಣ್ಣ ಎಮ್ಮವೋವೇ ನೀಲೋವೇ ಎಮ್ಮಯ್ಯ ಪ್ರಭುರಾಯ ಚನ್ನಬಸವ ಇನ್ನುಳಿದ ಶರಣರ ಚರಣಕ್ಕೆ ಶರಣೆಂದು ಧನ್ಯನಾದೆನು ಗುರುವೇ ಯೋಗಿನಾಥ ಧನ್ಯನಾದೆನು ಗುರುವೇ ಯೋಗಿನಾಥ ಮಹಾಗುರು ಬಸವ ತಂದೆ ಮಹಾಪಾದಗಳಲ್ಲಿ ಅನಂತ ವಂದನೆಗಳು ಸಮರ್ಪಿಸಿ ಬಸವ ಸಮಕಾಲೀನ ಹಾಗೂ ಪರಂಪರೆಯ ಅಸಂಖ್ಯಾತ ಮಹಾಶರಣರನ್ನು ನೆನೆದು ಜಗತ್ತಿನ ಎಲ್ಲ ಮಹಾಪುರುಷರನ್ನು ಸ್ಮರಿಸಿಕೊಂಡು ಭಕ್ತ ಸ್ಥಳದಲ್ಲಿ ಇವತ್ತಿನ ದಿವಸ ಭಕ್ತನಲ್ಲಿ ಶ್ರದ್ಧಾಭಕ್ತಿಯುಕ್ತ ಅವನು ಸುಚಿತ್ತ ಹಸ್ತ ಆಗಿದರೆ ಘ್ರಾಣ ಮುಖ ಆಗಿದರೆ ಕ್ರಿಯಾಶಕ್ತಿ ಶ್ರದ್ಧಾಭಕ್ತಿ ಶ್ರದ್ಧಾಭಕ್ತಿ ಅಂದ್ರೆ ಏನು ಅನ್ನೋದು ನಾವು ನೋಡ್ಕೊಳ್ಳೋಣ ಭಕ್ತನ ಶ್ರದ್ಧಾಭಕ್ತಿ ಹೇಗಿರ್ತದೆ ಷಟ್ಸ್ತ್ರದಲ್ಲಿ ಆರು ಭಕ್ತಿಗಳು ವಿಕಾಸಗೊಳ್ಳುತ್ತವೆ ಭಕ್ತಿ ಅಂದರೆ ನಮ್ಮ ಭಾರತ ದೇಶದ ಎಲ್ಲ ಬೇರೆ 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 ಪರಂಪರೆಯವರು ದೇವನ ಮೇಲೆ ಇರುವಂಥ ಪ್ರೀತಿ ಅಂತ ನಿಲ್ತಾರೆ ಯಾವುದೊಂದು ರೂಪದ ದೇವರಪ್ಪ ಆ ದೇವರ ಮೇಲೆ ಮಾಡತಕ್ಕಂಥ ಪ್ರೀತಿ ಗೌರವ ಭಯ ಭಕ್ತಿ ಏನಿದೆ ಆದರ ಅದಕ್ಕೆ ಭಕ್ತಿ ಅಂತ ಕರೀತಾರೆ ಮಕ್ಕಳ ಮೇಲೆ ಅಂದರೆ ಪ್ರೀತಿ ಆಗ್ತದೆ ಸತಿ ಸುತರ ಮೇಲೆ ಪ್ರೀತಿ ಆಗಿದರೆ ಇನ್ನೊಬ್ಬರ ಮೇಲೆ ಸ್ನೇಹ ಆಗಿದರೆ ದೇವರ ಮೇಲೆ ಆ ಪ್ರೀತಿ ಆಗಿದ್ದು ಭಕ್ತಿ ಅನ್ನಿಸ್ಕೊಳ್ತದೆ ಅವು ಭಿನ್ನ ಭಕ್ತಿಗಳು ಭಿನ್ನ ಭಕ್ತಿಗಳು ನವವೇದ ಭಕ್ತಿಗಳಂತ ಹೇಳ್ತಾರೆ ನಮ್ಮ ದೇಶದ ಅನೇಕ ಧಾರ್ಮಿಕ ಒಂದು ಪದ್ಧತಿಯಲ್ಲಿ ನವವೇದ ಭಕ್ತಿ ವೈದಿಕ ಪದ್ಧತಿಯಲ್ಲಿ ನವವೇದ ಭಕ್ತಿಗಳು ಭಾಳ ಅರ್ಥಪೂರ್ಣವಾಗಿ ಅವರೇನಂತಂದರೆ ಭಿನ್ನ ಭಕ್ತಿ ಪ್ರತಿಪಾದನೆ ಮಾಡ್ತಾರೆ ಭಿನ್ನ ಭಕ್ತಿ ಅದು ಶರಣರದು ಭಿನ್ನ ಭಕ್ತಿ ಅಲ್ಲ ಈ ಶರಣರದು ಷಡ್ಭಕ್ತಿ ಷಡ್ವಿಧ ಭಕ್ತಿ ಶ್ರದ್ಧಾಭಕ್ತಿ ಭಕ್ತ ಸ್ಥಳದಲ್ಲಿದ್ದರೆ ನಿಷ್ಠಾಭಕ್ತಿ ಮಹೇಶ ಸ್ಥಳದಲ್ಲಿರ್ತದೆ ಸಾವಧಾನ ಭಕ್ತಿ ಪ್ರಸಾದಿ ಸ್ಥಳದಲ್ಲಿರ್ತದೆ ಅನುಭವ ಭಕ್ತಿ ಪ್ರಾಣಲಿಂಗ ಸ್ಥಳದಲ್ಲಿರ್ತದೆ ಆನಂದ ಭಕ್ತಿ ಶರಣ ಸ್ಥಳದಲ್ಲಿರ್ತದೆ ಸಮರ್ಥ ಭಕ್ತಿ ಐಕ್ಯ ಸ್ಥಳದಲ್ಲಿರ್ತದೆ ಅದರ ವಿವರವನ್ನು ಆಯಾಯ ಸ್ಥಳದಲ್ಲಿ ಒಂದೊಂದಾಗಿ ನೋಡೋಣ ಈ ಭಕ್ತ ಸ್ಥಳದಲ್ಲಿ ಶ್ರದ್ಧಾಭಕ್ತಿ ಇದೆ ಈ ಶ್ರದ್ಧಾಭಕ್ತಿ ವಿವೇಚನೆಗಿಂತಲೂ ಭಕ್ತಿ ಅನ್ನುವಂಥದ್ದು ಯಾವ ರೀತಿ ಇದೆ ಅನ್ನೋದು ನಮ್ಮ ದೇಶದಲ್ಲಿ ಈಗಾಗಲೇ ಪ್ರಚಲಿತವಾದಂಥ ಭಕ್ತಿ ಪಥದಂಗ ಷಟ್ಸ್ತ್ರ ಭಕ್ತಿ ಹಾಗೆಯೋ ಅಥವಾ ಇದೊಂದು ಭಿನ್ನವೋ ಅನ್ನು ನಾವು ನೋಡಬೇಕಿಲ್ಲ ಇನ್ನು ಭಕ್ತಿ ಅನ್ನುವಂಥದ್ದು ನಾವು ನವವೇದ ಭಕ್ತಿ ಅಂತ ನೋಡ್ತೀವಿ ಆ ದೇವನು ಯಾವುದೋ ರೂಪ ಅದು ಹೆಣ್ಣು ರೂಪ ಇರ್ಬೋದು ಗಂಡು ರೂಪ ಇರ್ಬೋದು ಇನ್ಯಾವುದೋ ರೂಪ ಇರ್ಬೋದು ಆ ದೇವನಲ್ಲಿ ಮಾಡುವಂಥ ಯಾರಿಗೆ ದೇವರಂತ ಭಾವಿಸ್ಕೊಳ್ತಾರೋ ಅದು ಶಿವ ಇರ್ಬೋದು ಪಾರ್ವತಿ ಇರ್ಬೋದು ವಿಷ್ಣು ಇರ್ಬೋದು ಲಕ್ಷ್ಮೀ ಇರ್ಬೋದು ಯಾವುದೋ ದೇವಿ ಇರ್ಬೋದು ಹನುಮಂತ ಇರ್ಬೋದು ಮತ್ತಾವುದೋ ಇರ್ಬೋದು ಇನ್ಯಾವುದೋ ದೇವರು ಸಾಕಷ್ಟು ದೇವರನ್ನು ಜನ ಭಕ್ತಿಯಿಂದ ನೋಡ್ತಾರೆ ಆದರೆ ಆ ದೇವರು ಬೇರೆ ತಾನು ಬೇರೆ ಅನ್ನುವಂಥ ಭಿನ್ನತೆ ಇದೆ ಅಲ್ಲಿ ಇವು ಭಿನ್ನ ಭಕ್ತಿ ಅಂತ ಕರೀತಾರೆ ನವವಿಧ ಭಕ್ತಿ ದೇವರು ಬೇರೆ ತಾನು ಬೇರೆ ಕೈಲಾಸದಲ್ಲಿ ಶಿವ ಅದನ ವೈಕುಂಠದಲ್ಲಿ ವಿಷ್ಣು ಅದನ ದೇವಿ ಅಲ್ಲಿ ಅದಳ ಆ ಮಂದಿರದಾಗ ಅದಳ ಆ ತೀರ್ಥಕ್ಷೇತ್ರದಲ್ಲಿ ಅದರ ಹೀಗೆ ಅಲ್ಲಿ ನಾನು ಅವನ ಹತ್ತಿರ ಹೋಗಬೇಕು ಆ ಮೂರ್ತಿಯನ್ನು ಕಾಣಬೇಕು ಅನ್ನುವಂಥ ಒಂದು ಭಕ್ತಿ ಪಾದಯಾತ್ರೆ ನಡ್ಕೋತ ಹೋಗ್ತಾರೆ ಎಷ್ಟೋ ದೇಹಕ್ಕೆ ದಣಿಸಿ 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 ಪಾದಯಾತ್ರೆ ಮಾಡ್ಕೋತ ಹೋಗ್ತಾರೆ ಅಲ್ಲಿ ಹೋಗಿ ಯಾವುದೋ ಅಭಿಷೇಕ ಮಾಡೋದು ಎಂಥದ್ದು ಪೂಜೆ ಮಾಡೋದು ದುಡ್ಡು ಕೊಟ್ಟು ಕೊಟ್ಟು ಪೂಜೆ ಮಾಡಿಸ್ತಾರೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂಥೇಳಿ ಅಲ್ಲಿನ ಪುರೋಹಿತರಿಗೆ ಕೊಟ್ಟು ಪೂಜೆ ಮಾಡಿಸ್ತಾರೆ ಏನೇನು ಮಾಡ್ತಾರೆ ಇವು ಭಿನ್ನ ಭಕ್ತಿ ಅಂತ ಕರೀತಾರೆ ಆ ಭಕ್ತಿ ಹಂಗೆ ಷಟ್ಸ್ತ್ರ ಭಕ್ತಿ ಅಲ್ಲ ಇದು ಹೊಸ ಹೊಸದು ರೀ ಈ ಪ್ರಪಂಚದೊಳಗನೇ ದೇವನ ಭಕ್ತಿ ಅನ್ನುವಂಥ ಪದ ಏನಿದೆಯಲ್ಲ ಬಸವಾದಿ ಶರಣ ಷಟ್ಸ್ಥಳ ಭಕ್ತಿ ಅವುಗಳಿಗೆ ಹೊರತಾಗಿರುವಂಥದ್ದು ಹೇಗೆ ಹೊರತಾಗಿರೋದು ನಾವು ನೋಡೋಣ ಈಗಂತಾರೆ ಭಕ್ತಿ ಮಾಡುವಂಥದ್ದಕ್ಕೆ ಅಲ್ಲಿ ತನ್ನ ನಡ್ಕೊತ ಹೋದರು ಉಪವಾಸ ಉಳಿದ್ರು ದೇವ್ರಿಗೆ ಭಕ್ತಿ ಮಾಡಲಿಕ್ಕೆ ಇಂಥ ಪೂಜೆ ಮಾಡಿದ್ರು ಭಕ್ತಿಯಿಂದ ಇದು ಏನೇ ಮಾಡಿದ್ರು ಕೂಡ ಅವರು ಮಾಡೋರಪ್ಪ ಭಾಳ ಪರಿಶುದ್ಧ ಮನಸ್ಸಿರ್ತಾರೆ ನಂಬಿಕೆ ಇರ್ತದೆ ಮಾಡ್ತಾರೆ ಮಾಡಲಿ ಅದ್ರ ಬಗ್ಗೆ ನಮ್ಮದೇನಿಲ್ಲ ಆದರೆ ಅದು ಬೇರೆ ಇದು ಬೇರೆ ಇದಕ್ಕೂ ಅದಕ್ಕೂ ತಳಕ ಹಾಕಬಾರ್ದು ಅನ್ನೋದು ನಮ್ಮ ವಾದ ಎರಡೂ ಒಂದೇ ಅಲ್ಲ
ಇದು ಸಾಧಕಾವಸ್ಥೆಯಲ್ಲಿ ಸಾಮಾನ್ಯರು ಮಾಡುವಂಥದ್ದು. ಶರಣ ತತ್ವ ಏನಿದೆಯಲ್ಲ ಷಟ್ತರಪತಿ ಅತಿ ಎತ್ತರ ಮಟ್ಟದ್ದು, ಹೈಯೆಸ್ಟ್ ಮತ್ತು ಹೈಯೆಸ್ಟ್ ಇದು ಅಷ್ಟು ದೊಡ್ಡ ಎತ್ತರದ್ದು. ಹೇಗೆ ಬಹಳ ವೈಜ್ಞಾನಿಕ ತಾತ್ವಿಕತೆಯಿಂದ ಕೂಡಿದೆ ನೋಡ್ರಿ. ನವವಿಧ ಭಕ್ತಿ ಅಂತ ಏನು ಬರ್ತವೆ, ದೇವರನ್ನು ಭಿನ್ನ ಇಟ್ಟು ಒಂದು ಮೂರ್ತಿ ಮಾಡಿ ನವವಿಧ ಭಕ್ತಿಯಲ್ಲಿ ಯಾವ್ಯಾವ ಬರ್ತವಪ್ಪ ಅಂದರೆ, ಇವು ಶರಣರ ಭಕ್ತಿ ಅಲ್ಲ ನವವಿಧ, ಇವು ಒಳ್ಳೆಯವೇ ಇಲ್ಲಂತಲ್ಲ, ದೇವನನ್ನು ಮೆಚ್ಚಿಸಲಿಕ್ಕೆ ನವವಿಧ ಭಕ್ತಿ ಭಿನ್ನ ಭಕ್ತಿ ಅದಾವೆ. ಇವು ಅಭಿನ್ನ ಭಕ್ತಿ ಅಲ್ಲ, ಭಿನ್ನ ದೇವರು ಬೇರೆ ತಾನು ಬೇರೆ, ದೇವ ನೀನು ಬೇರೆ ನಾನು ಬೇರೆ ಅಂತ ಮಾಡುವ ಭಕ್ತಿಗಳಿವು. ಅವುಗಳಲ್ಲಿ ಶ್ರವಣ ಭಕ್ತಿ ಅಂತ ಒಂದು. ಆ ದೇವನ ಕೀರ್ತಿಯನ್ನು ಅವನ ಚರಿತ್ರೆಯನ್ನು ಹೇಳೋ ಕಾಲ, ಶಿವನು ಚರಿತ್ರೆ ಹೇಳುವಂಥ ಶಿವಪುರಾಣ ಆಗಿರ್ಬೋದು, ವಿಷ್ಣುಂದು ಹೇಳುವಂಥ ವಿಷ್ಣು ಪುರಾಣ ಆಗಿರ್ಬೋದು, ಮತ್ತಿನ ಯಾವುದೋ ದೇವಿ ಪುರಾಣ ದೇವಿದು ಹೇಳುವಂಥದ್ದಾಗಲಿ, ಅವುಗಳನ್ನು ಇನ್ನು ಯಾರ್ದು ಆಗಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳುವಂಥದಕ್ಕೆ ಶ್ರವಣ ಭಕ್ತಿ ಅಂತ ಕರೀತಾರೆ. ಅವ್ರ ಹಿರಿಮೆಯನ್ನು ಕೇಳೋದು ಶ್ರವಣ ಭಕ್ತಿ. ಆಮೇಲೆ ಕೀರ್ತನ ಭಕ್ತಿ ಅಂದರೆ ಅವ್ರ ನಾಮ ಸಂಕೀರ್ತನೆ ಹಾಡ್ಕೋತ ಕುಣ್ಕೋತ ಹಾಡ್ಕೋತ ಇರೋದು ಕೀರ್ತನ ಭಕ್ತಿ. ಈಗ ಅದೇ ಈಗ ಪಂಡರಪುರ ಇಟ್ಟು ನಾನು ಹಾಡ್ತಿದ್ದೆ ಸಾಧಕ ಅವಸ್ಥೆಯಲ್ಲಿ ಸಣ್ಣವಿದ್ದಾಗ. ಏನಪ್ಪ ಜಗತ್ತಲ್ಲಿ ಹಾಡ್ತಾ ನಾವು ಹಾಡಿದ್ದೀವಿ, ಅದೆಲ್ಲ ಮಾಡಿದವನೇ ಇದ್ದೀನಿ ನಾನು, ಭಿನ್ನ ಭಕ್ತಿ ಮಾಡೇ ಇಲ್ಲಿಗೆ ಬಂದೀನಿ ಶರಣರ ಕಡೆ. ಈ ಗಳ ತುಳಸಿ ಹಾರ ಕಾಶಿ ಪಿತಂಬರ ಅವಡೆ ನಿರಂತರ ಹೇಚಿ ಧ್ಯಾನ ಅಂತ ಬರ್ತವೆ. ಸುಂದರತೆ ಧ್ಯಾನ ಉಭಾವಿಠೇ ವರಿ ಕರಕಠಾವರೇ ಠೇವು ನೀಯ ಗಳ ತುಳಸಿ ಹಾರ ಕಾಶಿ ಪಿತಾಂಬರ ಅವಡೇ ನಿರಂತರ ಹೇಚಿ ಧ್ಯಾನ. ಹಿಂಗೆ ದೇವರನ್ನು ವರ್ಣನೆ ಮಾಡ್ತಾರೆ. ನೀ ಇಂಥ ಪಿತಾಮರ ಉಟ್ಕೊಂಡಿದಿ, ಕಡಿ ನಿಂತಿದಿ, ಕೊಳ್ಳ ತುಳಸಿ ಮಾಲ ಹಾಕಿದೆಯಾ, ಇನ್ನೇನೇನೋ ವರ್ಣನೆ ಅವನ ಸ್ಥಿತಿ ವರ್ಣನೆ. ಈ ಕಡೆ ಚಂದ್ರಶೇಖರ ಶಿವನಿಗೆ ವರ್ಣನೆ ಮಾಡುವ, ನಾಗಭೂಷಣ ಚಂದ್ರಶೇಖರ ವಿಷಕಂಠ ಗೌರಿವಲ್ಲಭ ಹೀಗೆ ವರ್ಣನೆ ಮಾಡೋದು, ಇದಕ್ಕೆ ಕೀರ್ತನ ಭಕ್ತಿ ಅಂತಾರೆ. ಹೀಗೆ ಯಾವುದೇ ದೇವರು ಅಂತ ತಿಳ್ಕೊಳ್ರಿ, ಇದು ಒಂದೇ ಅಂತಲ್ಲ, ಆ ವರ್ಣನೆ ಮಾಡೋದು ಕೀರ್ತನ ಭಕ್ತಿ ಅಂತಾರೆ. ಇನ್ನು ಸ್ಮರಣ ಭಕ್ತಿ ಅಂದರೆ ಅವನ ಹೆಸರು ಯಾವ ಶಿವ ಶಿವ ಅನ್ನೋದಾಗಲಿ, ಇನ್ನು ಯಾವುದೋ ದೇವರನ್ನ ನೆನೆಸೋದು ಸ್ಮರಣ ಭಕ್ತಿ, ಸ್ಮರಣೆ ಮೂಲಕ ಮಾಡುವಂಥದ್ದು ಸ್ಮರಣ ಭಕ್ತಿ. ಆಮೇಲೆ ಪಾದಶಿವನ ಭಕ್ತಿ, ಆ ದೇವನು ಪಾದಶಿವ ಮಾಡ್ತೀನಪ್ಪ ಅಂತ ಪಾದಶಿವ ಮಾಡು. ಶಿಖರೆ ಮಾಡಬೇಕಲ್ಲ, ಯಾವುದಾದ್ರೂ ಒಂದು ಮೂರ್ತಿನೂ ಊಟನೂ ಇಟ್ಕೊಂಡು ಆ ದೇವರು ಒರೆಸೋದು, ಪಾದಕ್ಕೆ ನೀರು ಹಾಕೋದು, ತೊಳೆದು ಒಳೆದು ಮಾಡೋದು ಪಾದಶಿವನ ಭಕ್ತಿ. ಅಂದರೆ ಅವನು ಬೇರೆ ನಾನು ಬೇರೆ ಅಂತ ಇಲ್ಲಿ ಭಾವ ಇದೆ. ಆಮೇಲೆ ಅರ್ಚನ ಭಕ್ತಿ ಅಂದರೆ ಅಲ್ಲಿ ಹಾಲಿನಿಂದೋ ಮೊಸರಿನಿಂದೋ ಪಂಚಾಮೃತಗಳಿಂದಲೋ ನೀರಿನಿಂದೋ ತೊಳೆದು ಮಾಡಿ, ಅಂದರೆ ಅಭಿಷೇಕ ಮಾಡಿ ಮಜ್ಜನ ಮಾಡಿ ಹೂಪತ್ರಿ ಅರಿಸಿ ಗಂಧಾದಿ ಕುಂಕುಮ ಗಂಧ ಇನ್ಯಾವುದೋ ವಸ್ತು ಪೂಜಾ ವಸ್ತು ಅರ್ಪಿಸಿ ಮಾಡುವಂಥದ್ದು ಅರ್ಚನಾ ಭಕ್ತಿ ಅಂತ ಕರೀತಾರೆ. ಅಲ್ಲಿ ಅರ್ಚನಾ ಭಕ್ತಿ. ಆಮೇಲೆ ವಂದನ ಭಕ್ತಿ, ಅರ್ಚನೆ ಮಾಡಿ ನಂತರ ಮಾಡೋದು ವಂದನ, ಸಾಷ್ಟಾಂಗ ನಮಸ್ಕಾರ ಹಾಕೋದಾಗಲಿ ಪಾದಕ್ಕೆ ನಮಸ್ಕಾರ ಮಾಡೋದಾಗಲಿ ಇದು ವಂದನ ಭಕ್ತಿ. ಆಮೇಲೆ ದಾಸ್ಯ ಭಕ್ತಿ, ನಾನು ಯಾವಾಗಲೂ ನೀನು ದಾಸ, ಏಳೇಳು ಜನ್ಮದಲ್ಲಿ ನೀನು ದಾಸ ಅಂತ ಪದ್ಯ ಹಾಡ್ತಾರೆ ಭಿನ್ನ ಭಕ್ತರು. ಆ ದೇವನಿಗೆ ತಮ್ಮದೇ ಆದಂಥ ತನವನ್ನು ಅರ್ಪಿಸಿಬಿಡ್ತಾರೆ. ಅದು ಒಂದು ಭಾಳ ರೀತಿಯಿಂದ ಕಣ್ಣು ಮುಚ್ಚಿ ನಾವೆಲ್ಲ ಮಾಡಿದವರು ಇದ್ದೇವರು, ಇವೆಲ್ಲ ಹಿಂದಿನ ಕಾಲಕ್ಕೆಲ್ಲ ಸಾಕಷ್ಟು ಮಾಡಿದವನಿದ್ದೀನಿ. ಮೈ ಮರೆತು ದೇವನನ್ನು ನಿನ್ನ ದಾಸ ಇದ್ದೀನಿ, ನಾನು ನಿನ್ನ ಗುಲಾಮನಾಗಿದ್ದೀನಿ, ಇನ್ನು ಯೇಸೋ ಜನ್ಮ ನಿನ್ನ ಗುಲಾಮನಾಗಿರ್ತೀನಿ ಅಂತ ನಾವು ಹಾಡಿದವರು ಇದ್ದೀವಿ ಆ ಕಾಲಕ್ಕೆ. ಈಗೇನಿಲ್ಲ, ಯಾಕೆ ಈಗ ನಮಗೆ ಎಲ್ಲಕ್ಕಿಂತ ಭಾಳ ಶ್ರೇಷ್ಠವಾದಂಥದ್ದು ಇಡೀ ಬ್ರಹ್ಮಾಂಡದೊಳಗೆ ಭಾಳ ಶ್ರೇಷ್ಠವಾದಂಥ ವಚನ ಸಾಹಿತ್ಯ ನಮಗೆ ಸಿಕ್ಕಿದ ಅಪ್ಪ ಬಸವಣ್ಣಂಥವ್ರು ನಮಗೆ ಸ್ವತಂತ್ರವಾಗಿ ನನ್ನ ಒಳಗೆ ಎಲ್ಲ ಇದೆ ಅನ್ನೋದು ತೋರಿಸಿಕೊಟ್ಟಾರೆ. ನಿನ್ನೊಳಗೆ ದೇವರದನ ದೇವನ ಅಂಶ ನೀ ಇದ್ದೀಯಾ, ನಿನ್ನೊಳಗೆ ಭಕ್ತಿ ಮಾಡು, ಷಟ್ತರ ಭಕ್ತಿ ಮಾಡು ಅಂತ ಹೇಳಿ ಒಳ್ಳೆಯ ವೈಜ್ಞಾನಿಕ ತತ್ವ ಸಿದ್ಧಾಂತದ ಭಕ್ತಿ ಕೊಟ್ಟಿದ್ದರಿಂದ ಅವೆಲ್ಲ ಗೌಣ ಹೋದು. ಈಗ ಇದು ಭಾಳ ಸಿಷ್ಟವಾದಂಥದ್ದಕ್ಕೆ ನಾವು ಬಂದುಬಿಟ್ಟೀವಿ. ಪುಣ್ಯ ಶರಣರು ಆಶೀರ್ವಾದ. ಆಮೇಲೆ ಸಖ್ಯ ಭಕ್ತಿ, ದೇವನೊಡನೆ ಸಖ್ಯ ಬೆಳೆಸೋದು, ಆತ್ಮೀಯತೆ ಬೆಳೆಸ್ಕೊಳ್ಳೋದು. ಆಮೇಲೆ ಆತ್ಮನಿವೇದನೆ ಅಂದರೆ ತನ್ನನ್ನು ತಾನು ನಿಮ್ಮ ದಾಸನಾಗಿದ್ದೀನಿ, ನಿನ್ನ ಸೇವಕನಾಗಿದ್ದೀನಿ ಅಂತ ಅರ್ಪಣೆ ಆಗೋದು. ಆತ್ಮನಿವೇದನೆ, ನೀ ಏನು ಮಾಡಪ್ಪ ನಾ ತಯಾರಿ. ಎಷ್ಟೋ ಜನ ದೇವನಿಗೆ ಕಣ್ಣು ಕೊಟ್ಟವರದಾರೆ, ಕೊಟ್ಟಾರಲ್ಲ ಅನೇಕರು ಕಣ್ಣು ಕೊಟ್ಟರು. ಕೆಲವರು ಕುತ್ತಿಗೆ ಕಡ್ಕೊಂಡಾರೆ, ನೀವು ಅಲಿ ಇದ್ರೆ ಕುತ್ತಿಗೆ ಕಡ್ಕೊತೀನಿ. ಕೆಲವರು ತಲೆ ಹೊಡೆದು ತಲೆ ಹೊಡ್ಕೊಂಡಾರೆ, ಕೆಲವರು ಸತ್ತೋಗ್ಯಾರ ನೋಡ್ತೀವಿ. ಬೇಡ್ರ ಕಣ್ಣು ಬನ್ಕಾಯ್ತಿ ನೋಡ್ತೀವಿ. ಭಕ್ತಿ ಮಾಡ್ಬೇಕಂತ ಚೆಂಗಳೆ ಮಗನಿಗೆ ಕೊಯ್ದು ಪಲ್ಯ ಮಾಡಿದಳಂತೆ, ಅಡುಗೆ ಮಾಡಿದಳಂತೆ, ದೇವರ ಮಾಂಸ ತಿಂದನಂತ ಶಿವ ಬಂದು. ಎಂಥ ಶಿವನೂ ಗೊತ್ತಿಲ್ಲ, ನಾವು ಶಿವ ಅಂತೂ ತಿನ್ನಲ್ಲಪ್ಪ. ಯಾರ್ದೋ ಶಿವ ಮಗುವಿನ ಮಾಂಸ ತಿಂತದೇನು ರೀ, ವಿಚಾರ ಮಾಡಿರಿ ಸ್ವಲ್ಪ.
ಮಗುವಿನ ಮಾಂಸ ಬೇಡಿತ್ತ ಮಾಡು ಅದರ ಅಡಿಗೆ ಮಾಡು ತಿಂತೀನಿ ಇದು ಇರಲ ಅಂತಪ್ಪ ಅವ ಎಂತ ಕ್ರೂರಿ ಇದ್ರಿಪ್ಪಕಪ್ಪ ಅಷ್ಟು ಕ್ರೂರಿಯಾಗಿ ಹೆಂಗೆ ಬಂದ ದೇವರು ಅವ ಕರುಣಾಮಯರಿ ಏನೋ ಕತಿ ಬಂದವಪ್ಪ ನಾವು ಹೆಂಗೆ ಖರಿ ಅಂತ ತಿಳಿದು ಹೆಂಗೆ ಸತ್ಯ ಅಂತ ತಿಳಿದೀವಲ್ಲ ಮುಂದೇನೋ ಪವಾಡ ಸಂದರ್ಭಕ್ಕೆ ಮತ್ತೆ ಮಗು ಬಂದ ಹಂಗೆ ಹೇಳ್ತಾರ ಹಂಗೆ ಹೆಂಗೆ ಬರ್ತಾನೆ ರೀ ಆಮೇಲೆ ಇವು ಭಿನ್ನ ಭಕ್ತಿಗಳು ದೇವನ ಹೆಸರ ಮೇಲೆ ತನ್ನ ಅಂಗಾಂಗಗಳು ಕಡ್ಕೊಂಡು ಮಾಡುವಂಥದ್ದು ಮಲ್ಕೊಂಡು ಆ ಹೊಟ್ಟೆ ಮೇಲೆ ಉಪವಾಸ ಮಲ್ಕೊಂಡು ಒಳಗೆ ದೀಪ ಹಚ್ಕೊಂಡು ಮಾಡೋದು ಕ್ರೂರ ಭಕ್ತಿಗಳು ಅಂದ್ರೆ ದೇವರು ಒಲಿಲಿ ನನಗೆ ಆಶೀರ್ವಾದ ಮಾಡಲಿ ಈ ಭಿನ್ನ ಭಕ್ತಿ ಅಂತ ಕರೀತಾರೆ ಈ ಭಿನ್ನ ಭಕ್ತಿ ಒಂಬತ್ತು ನೌವಿದ ಭಕ್ತಿ ಅಂತ ಏನು ಕರೀತಾರಲ್ಲ ಇವು ಯಾವ ನೌವಿದ ಭಕ್ತಿಗೂ ನಮ್ಮ ಬಸವಾದಿ ಶರಣರ ಷಟ್ತರ ಭಕ್ತಿಗೂ ಸಂಬಂಧ ಇಲ್ಲ ಅವು ಭಿನ್ನ ಭಕ್ತಿಗಳು ದೇವನ ಮೇಲೆ ಮಾಡುವಂಥ ಒಂದು ಉತ್ತಮ ಭಕ್ತಿನೇ ಅಂತ ಅಂದ್ಕೊಳ್ರಿ ಅದು ಅತ್ಯುತ್ತಮವಾದಂಥ ಶ್ರೇಷ್ಠ ಭಕ್ತಿ ಶರಣರದು ಹೇಗೆ ಷಟ್ತರ ಭಕ್ತಿ ಹಾಗಲ್ಲ ಷಟ್ತರ ಭಕ್ತಿ ಉಗಮ ಹೇಗಾಗಿದೆ ಅಂದರೆ ಭಕ್ತಿ ಜೊತೆಗೆ ಶಕ್ತಿ ಶಕ್ತಿ ಜೊತೆಗೆ ಭಕ್ತಿ ಹೊರಹೊಮ್ಮಿದ ಒಂದೇ ಸಲ ನೋಡಿ ಶರಣ ತತ್ವ ಏನು ಹೇಳ್ತದೆ ಒಂದೇ ವಸ್ತು ಪರಮಾತ್ಮ ಜೀವಾತ್ಮ ಎರಡು ಒಂದಾಯಿತು ತನ್ನ ಲೀಲೆಯಿಂದ ಎರಡಾಯಿತು ಅಂತ ಬರ್ತದೆ ಎರಡಾದಾಗ ಮೂಲ ವಸ್ತು ಏನು ಪರವಸ್ತು ಅಥವಾ ಲಿಂಗ ಅಥವಾ ದೇವರು ಅಂತ ಕರಿತೀವಲ್ಲ ಅಲ್ಲಿರುವಂಥ ಪವರ್ಗೆ ಶಕ್ತಿ ಅಂತಾರೆ ಈ ಅಂಗದಲ್ಲಿರುವಂಥ ಶಕ್ತಿಗೆ ಶಕ್ತಿಗೆ ಭಕ್ತಿ ಅಂತ ಕರೀತಾರೆ ಇದು ಭಾಳ ಚೆನ್ನಾಗಿ ನೆನಪಿಡಬೇಕು ನಮ್ಮ ಬಸವಾನುಯಾಯಿಗಳು ಶರಣತತ್ವ ಪಾಲಿಸಂಥವ್ರು ಲಿಂಗದಲ್ಲಿರುವಂಥ ಚೈತನ್ಯಕ್ಕೆ ಶಕ್ತಿ ಅಂತ ಕರೀತಾರೆ ಅಂಗದಲ್ಲಿರುವಂಥ ಚೈತನ್ಯಕ್ಕೆ ಭಕ್ತಿ ಅಂತ ಕರೀತಾರೆ ನಮ್ಮ ಪ್ರಪಂಚದಲ್ಲಿ ಯಾವುದೇ ವಸ್ತುವಿನಲ್ಲಿ ಒಂದು ಶಕ್ತಿ ಒಂದು ಭಕ್ತಿ ಇದ್ದೇ ಇರ್ತವೆ ಒಂದು ಚೇತನ ಒಂದು ಜಡ ಒಂದು ಚೇತನ ಕೂಡಿರ್ತವೆ ರೀ ಹಣ್ಣಿದೆ ಹಣ್ಣು ರೂಪ ಕಾಣ್ತದೆ ಒಳಗಿರುವಂಥ ರುಚಿ ಕಣ್ಣಿಗೆ ಕಾಣಲ್ಲ ಅದು ಅದು ಚೇತನ ಆ ರುಚಿ ಇರಂದ್ರೆ ಹಣ್ಣು ಅದಕ್ಕೂ ಬರಲ್ಲ ಬಿಸಾಕದೆ ಈ ದೀಪ ಇದೆ ದೀಪ ಕಣ್ಣಿಗೆ ಕಾಣ್ತದೆ ಬತ್ತಿ ಇದೆ ಅಲ್ಲಿ ಎಣ್ಣೆ ಇದೆ ಎಲ್ಲ ಇದೆ ಆದರೆ ಅದು ಪ್ರಕಾಶ ಆಗಿದೆ ನೋಡ್ರಿ ಅದು ಶಕ್ತಿ ಪ್ರಕಾಶ ಅದು ಅದರ ತೇಜಸ್ಸು ಯಾವುದು ನೋಡಿಕೊಂಡ್ರೂ ಕೂಡ ನಮಗೊಂದು ಚೈತನ್ಯ ಅದ ಒಂದು ಕ್ರಿಯಾತ್ಮಕ ಅದ ಜಡ ಅದು ಎರಡು ಕೂಡಿ ಅದಾವ ಈ ಶಕ್ತಿ ಅನ್ನುವಂಥದ್ದು ಜಗತ್ತಿನ ತುಂಬ ಹೊರಹೊಮ್ಮಿ ತುಂಬಿದೆ ಅದು ಒಂದು ಮರ ಇದೆ ಅದರ ಶಕ್ತಿ ಇದ್ದಾಗ ಬೆಳೀತದೆ ಒಂದು ಪ್ರಾಣಿ ಇದೆ ಶಕ್ತಿ ಇದ್ದಾಗ ಜೀವಂತವಾಗಿ ಬದುಕ್ತದೆ ಹೀಗೆ ಲಿಂಗದಲ್ಲಿರುವಂಥ ಚೈತನ್ಯಕ್ಕೆ ಶಕ್ತಿ ಅಂತಾರೆ ಅಂಗದಲ್ಲಿರುವಂಥದ್ಕ ಭಕ್ತಿ ಅಂತಾರೆ ಈ ಭಕ್ತಿ ಏನಾಗಿದೆ ಅಂಗದಲ್ಲಿರುವಂಥ ಭಕ್ತಿ ಶಸ್ತ್ರ ಕ್ರಮ ಇದು ನಡೆಯುವುದರ ಮೂಲಕವಾಗಿ ಇದು ಪರವಸ್ತುವಿನ ಸ್ವರೂಪನೇ ಇದು ಅದರದ ಇದು ಅದಕ್ಕೆ ನಮ್ಮ ಶರಣರು ಹೇಳೋದು ಮಾನವ ಬೇರೆ ಮಾಡಿಸ್ಕೊಳ್ಳೋ ಬೇರೆ ಅಂತ ಶಕ್ತಿಯಾಗಿ ಮಾಡಿಸ್ಕೊಳ್ತದೆ ದೇವನಾಗಿ ಮಾಡಿಸ್ಕೊಳ್ತದೆ ಭಕ್ತಾಗಿ ಮಾಡ್ತದೆ ಎರಡೂ ಒಂದೇ ಅದು ತನ್ನ ಲೀಲೆ ಮಾಡ್ತದೆ ಇಲ್ಲಿ ಮಾನವ ಕೀಳಲ್ಲ ಗುರು ಶ್ರೇಷ್ಠ ಶಿಷ್ಯ ಕನಿಷ್ಠ ಅಲ್ಲ ಅದು ಸಾಧಕ ಅವಸ್ಥೆಯಲ್ಲಿ ಅಷ್ಟೇ ಆನಂತರ ಗುರು ಶಿಷ್ಯ ಎರಡು ಕೂಡಿ ಏನಾಗ್ತದೆ ಲಿಂಗಲೀಲ ವಿಲಾಸ ಮಾಡ್ತಾರೆ ಭಕ್ತ ಮತ್ತು ಜಂಗಮ ಬೇರೆ ಅಲ್ಲ ಭಿನ್ನ ಅಲ್ಲ ಎರಡು ಕೂಡಿ ಭಕ್ತಿ ಮಾಡ್ತವೆ ಷಟ್ತ ಲೀಲೆ ಇದು ಅದಕ್ಕೆ ಅಂಗದಲ್ಲಿರುವಂಥ ಶಕ್ತಿ ಏನಿದೆ ಇದು ಆ ರೂಪದ ಆಗ್ತದೆ ಯಾಕೆ ನಮ್ಮ ಅಂಗದಲ್ಲಿ ಭಕ್ತಿ ಇದೆ ಲಿಂಗದಲ್ಲಿ ಶಕ್ತಿ ಇದೆ ಅಂಗದಲ್ಲಿರುವಂಥ ಶಕ್ತಿ ಮೊದಲು ಇಂದ್ರಿಯಗಳು ಆರಾಗಿರೋದರಿಂದ ಆ ಭಕ್ತಿ ಆರಾಗಿರ್ತದೆ ಯಾಕೆ ಲಿಂಗ ಆರಾದು ಅಲ್ಲ ಅಂಗ ಆರಾದು ಪಂಚೇಂದ್ರಿಯಗಳ ಮೂಲಕವಾಗಿ ಆರಾದು ಷಟ್ಥಲಾದು ಅದಕ್ಕೆ ಆರಾತವ ಇಲ್ಲಿ ಲಿಂಗ ಆರು ಲಿಂಗ ಆಯಿತು ಅದಕ್ಕೆ ಶಕ್ತಿಗಳು ಆರಾಗ್ತವೆ ಭಕ್ತ ಸ್ಥರದಲ್ಲಿ ಕ್ರಿಯಾಶಕ್ತಿ ಇದ್ದರೆ ಮಹಿಷ ಸ್ಥರದಲ್ಲಿ ಜ್ಞಾನಶಕ್ತಿ ಇದೆ ಅವೆರಡು ಭಿನ್ನ ಆಗಲ್ಲ ಜ್ಞಾನಶಕ್ತಿ ಅದು ಮುಂದಿನ ಒಂದು ಅನುಭವದಲ್ಲಿ ಭಾಳ ಅದ್ಭುತವಂತ ರೀತಿಯಲ್ಲಿ ಬರ್ತದೆ ಜ್ಞಾನಶಕ್ತಿ ಪ್ರಸಾದ ಸ್ಥರದಲ್ಲಿ ಇಚ್ಛಾಶಕ್ತಿ ಇಚ್ಛಾ ಜ್ಞಾನ ಕ್ರಿಯೆ ಆದರೆ ಒಂದು ಕಾರ್ಯ ಆಗ್ತದೆ ಇದ್ರೆ ಆಗೋದೇ ಇಲ್ಲ ಅದು ಯಾವ ಕಾರ್ಯ ಮಾಡಿದ್ರೆ ನಮಗೆ ಇಚ್ಛಾ ಶುರುವಾಗ್ತದೆ ಆಮೇಲೆ ಜ್ಞಾನ ಶುರು ಆಗ್ತದೆ ಹೆಂಗೆ ಮಾಡಬೇಕು ಯಾವ ರೀತಿ ಮಾಡಬೇಕು ಅಂತ ಆಮೇಲೆ ಕ್ರಿಯಾ ಶುರು ಆಗ್ತದೆ ಇದು ಬದುಕಿಗೆ ಅನುಗುಣವಾಗಿರೋದು ಈ ಷಟ್ಸ್ಥಲ ಅದಕ್ಕಾಗಿ ಭಕ್ತಿ ಶಕ್ತಿ ಹೇಗೋ ಹಾಗೆ ಭಕ್ತಿ ಕೂಡ ಆರು ಅಂತ ಆಗ್ತದೆ ಈ ಆರು ಭಕ್ತಿ ಭಕ್ತನಲ್ಲಿ ಶ್ರದ್ಧಾ ಭಕ್ತಿ ಆಗ್ಯದ ಶ್ರದ್ಧಾ ಅಂದರೆ ವಿಶ್ವಾಸ ಭಕ್ತನಲ್ಲಿ ಶ್ರದ್ಧಾ ಭಕ್ತಿ ಆಗ್ತದೆ ಮಹೇಶನಲ್ಲಿ ನಿಷ್ಠಾ ಭಕ್ತಿ ಆಗ್ತದೆ ಪ್ರಸಾದ ಸ್ಥಳದಲ್ಲಿ ಸಾವಧಾನ ಭಕ್ತಿ ಆಗ್ತದೆ ಪ್ರಾಣಲಿಂಗ ಸ್ಥಳದಲ್ಲಿ ಅನುಭವ ಭಕ್ತಿ ಆಗ್ತದೆ ಶರಣಸ್ಥಳದಲ್ಲಿ ಆನಂದ ಭಕ್ತಿ ಆಗ್ತದೆ ಐಕ್ಯ ಸ್ಥಳದಲ್ಲಿ ಸಮರಸ ಭಕ್ತಿ ಆಗ್ತದೆ ಒಂದಾತ ನೋಡ್ರಿ
ಉಳಿದ ನಾವು ನವವಿಧ ಭಕ್ತಿ ನೋಡಿದಾಗ ಆ ಭಕ್ತಿ ವಿಕಾಸ ಆಗಕ್ಕೆ ಹೋಗಲ್ಲ ನೋಡಿ ಕೀರ್ತನ ಭಕ್ತಿ ವಂದನಾ ಭಕ್ತಿ ಸ್ಮರಣಾ ಭಕ್ತಿ ಎಲ್ಲ ಏನದು ದೇವನು ಬೇರೆ ನಾನು ಭಿನ್ನದವ ದೇವನಲ್ಲಿ ಒಂದಾಗಲ್ಲ ಈ ಭಕ್ತಿ ಶ್ರದ್ಧಾ ಭಕ್ತಿ ಭಕ್ತ ಸ್ಥಳದ ಉದಯಾಗಿ ಅದು ನಿಷ್ಠೆಯಾಗಿ ಬಲಿತದೆ ಮಹೇಶನಲ್ಲಿ ಪ್ರಸಾದ ಸ್ಥಳದಲ್ಲಿ ಅದು ಸಾವಧಾನವಾಗಿ ಎತ್ತರಕ್ಕಿಂತ ಆ ಪರಮಾತ್ಮನಲ್ಲಿ ಜಾಗೃತವಾಗಿ ನೀನಾಗಕ್ಕವ ಮುನ್ನಡೆಸಿಕೊಂಡು ಹೋಗ್ತವೆ ಅತ್ಯತ್ತು ಹೋಗಗೂಡಲ್ಲ ಪ್ರಾಣಿಗ ಸ್ಥಳದಲ್ಲಿ ಅದು ಅನುಭವ ಮಾರ್ಪಡ್ತದೆ ಅನುಭವದಿಂದ ಶರಣ ಸ್ಥಳದಲ್ಲಿ ಆನಂದ ಭಕ್ತಿ ಆಗ್ತದೆ ಆನಂದದಿ ಮೈ ಬರೆದರಿಂದ ಸಮರಸ ಭಕ್ತಿ ಆಗ್ತದೆ ಐಕ್ಯ ಸ್ಥಳದೊಳಗೆ ನೋಡಿ ಭಕ್ತಿ ವಿಕಾಸ ಭಕ್ತಿ ಶ್ರದ್ಧೆಯಲ್ಲಿ ಉಗಮವಾಗಿ ಸಮರಸದಲ್ಲಿ ಲೀನಾಗ್ತದೆ ಇದು ಷಟ್ಸ್ಥಳ ಭಕ್ತಿ ಇದು ವಿಕಾಸ ಆಗ್ಕೋತ ಹೋಗ್ತದೆ ಶ್ರದ್ಧೆಯಲ್ಲಿ ಉಗಮವಾದ ಭಕ್ತಿ ನಿಷ್ಠೆಯಾಗಿ ಬಲಿತು ಸಾವಧಾನವಾಗಿ ಎತ್ತರಕ್ಕೆ ಮೂಲಕವಾಗಿ ಅತ್ಯುತ್ತ ಮಿಸುಕದಂತೆ ಮುನ್ನಡೆದು ಪ್ರಸಾದ ಸ್ಥಳದೊಳಗೆ ಅನುಭವ ಪಡಿತದೆ ಈಗ ಅವಧಾನ ಇಲ್ಲ ಅಂದ್ರೆ ಸಾವಧಾನ ಇಲ್ಲ ಅಂದ್ರೆ ಅನುಭವ ಸಿಗಲ್ಲ ಒಂದು ಗ್ರಂಥ ನಾವು ಓದ್ತೀವಿ ಗ್ರಂಥ ಓದ ಕಾಲಕ್ಕೆ ನಾವು ಶ್ರದ್ಧಾ ಇಟ್ಕೊಂಡು ಓದ್ತೀವಿ ನಿಷ್ಠೆಯಿಂದ ಈಗ ಓದಲೇಬೇಕು ಅಂತ ನಿಷ್ಠೆ ಇರ್ತೀವಿ ತಿಳ್ಕೊಳ್ಳೇಬೇಕು ಅಂತ ನಿಷ್ಠೆ ಇರ್ತೀವಿ ಆಮೇಲೆ ಅದನ್ನು ಸಾವಧಾನ ಎತ್ತರಕ್ಕಿಂತ ಓದ್ತೀವಿ ಎತ್ತರಕ್ಕಿಂತ ಓದಿದಾಗ ಏನಾಗ್ತದೆ ಅದರಲ್ಲಿ ಇರುವಂಥ ಅನುಭವ ನಮಗಾಗ್ತದೆ ಇದು ಪ್ರಾಣಿಗೆ ಸ್ಥಳದ ಭಕ್ತಿ ನಮ್ಮ ಬದುಕ ಹಿಂಗೆ ಇರೋದು ನಮ್ಮ ಬದುಕ ಷಟ್ಸ್ಥಳವಾಗಿರೋದು ಅನುಭವ ಆಗ್ತದೆ ಪ್ರಾಣಿಗೆ ಸ್ಥಳದೊಳಗೆ ಈ ಪುಸ್ತಕದ ಅನುಭವ ಆಯಿತು ಅಂದ್ರೆ ನಮ್ಗೆ ಏನಾಗೋದು ಆನಂದ ಆಗ್ತದೆ ಆನಂದ ಆದ ನಂತರ ಏನಾಗ್ತದೆ ಆನಂದಕ್ಕೆ ಮೈ ಅಬ್ಬ ಏನು ಅನುಭವ ಅಂತ ಮೈ ಮರಿತದೆ ಇದು ಸಮರಸ ಭಕ್ತಿ ಐಕ್ಯ ಸ್ಥಳ ಸಮರಸ ಭಕ್ತಿ ಈ ರೀತಿಯಿಂದ ಶ್ರದ್ಧಾ ಭಕ್ತಿ ಇದಕ್ಕೆ ವಿಶ್ವಾಸ ಅಂತ ಇನ್ನೊಂದು ಹೆಸರು ವಿಶ್ವಾಸದಿ ಭಕ್ತನಾಗಿ ಅಂತಾರೆ ವಿಶ್ವಾಸ ಭಕ್ತಿ ಹೇಗಿರ್ತದೆ ಅಂತಂದರೆ ಲಿಂಗದ ಮೇಲೆ ವಿಶ್ವಾಸ ಗುರಿನ ಮೇಲೆ ವಿಶ್ವಾಸ ಲಿಂಗದ ಮೇಲೆ ವಿಶ್ವಾಸ ಜಂಗದ ಮೇಲೆ ವಿಶ್ವಾಸ ಪ್ರಸಾದದಲ್ಲಿ ವಿಶ್ವಾಸ ನೋಡಪ್ಪ ಹೀಗೆ ಈ ವಿಶ್ವಾಸ ಭಕ್ತಿ ಬೆಳ್ಕೊತ ಹೋಗ್ತದೆ ವಿಶ್ವಾಸ ನೋಟ ನಮ್ಮದು ಹೋಯ್ತು ಅಂತಂದರೆ ಗುರು ಇರಲ್ಲ ಅಲ್ಲಿ ಷಣ್ಮ ಶಿವಗಳು ವಚನ ನೆನಪರ್ತದೆ ವಿಶ್ವಾಸ ನೋಟ ಜಾರಿದರೆ ಜಾರವನಯ್ಯ ಶ್ರೀ ಗುರುವು ನಂಬಿಕೆ ಭಾಳ ಮುಖ್ಯ ರೀ ಗುರುವನ್ನು ನಂಬಬೇಕು ಯಾವ ಗುರುಗೆ ಒಪ್ಪಬೇಕು ರೀ ಯಾರು ನಂಬ ಚಂದಾಪಟ್ಟಿಗೆ ಬರೋ ಗುರು ಅಷ್ಟೇ ಅಲ್ಲ ಬರೀ ಉಸಿರು ಮಾಡ್ಕೋತ ಶಿಷ್ಯರನ್ನ ಆಸ್ತಿ ಪಾಸ್ತಿ ಮಾಡಿಕೊಂಡು ನಾನು ಬದುಕಾಕೊಂಡು ದಾರಿ ಅಂತ ಮಾಡ್ಕೊಂಡಂತ ಗುರು ಆಗಲ್ಲ ಶಿಷ್ಯನ ಉದ್ಧಾರ ಮಾಡಲಿಕ್ಕೆ ಶಿಷ್ಯನ ಭವರೋಗ ನಿವಾರಣೆ ಮಾಡಿ ಅವನಿಗೆ ಶಿವಸುಖ ತೋರುವಂಥ ಗುರುವೇ ನಿಜವಾದ ಗುರು ಅಂಥ ಗುರುವಿನ ಮೇಲೆ ಶ್ರದ್ಧೆ ಇಡಬೇಕು ವಿಶ್ವಾಸ ಇಡಬೇಕು ಏನು ಹೇಳ್ತಾರೆ ವಿಶ್ವಾಸದಿಂದ ಕೇಳಬೇಕು ಅದು ಶ್ರದ್ಧಾಭಕ್ತಿ ಗುರುವಿನ ಮೇಲೆ ಗುರುವಿನ ಮೇಲೆ ಶ್ರದ್ಧಾಭಕ್ತಿ ಒಂದು ಗುಬ್ಬಿ ಸಣ್ಣ ಮರಿ ಹಾಕಿತ್ತು ತಾಯಿ ಏನು ಮಾಡಿತಂದ್ರೆ ಅದಕ್ಕಿನ್ನೂ ಕಂಡು ಬಂದಿಲ್ಲ ರೆಕ್ಕೆ ಬಂದಿಲ್ಲ ಹಾರಕ್ಕೆ ಬರಲ್ಲ ಸಣ್ಣ ಮರಿಗೆ ತಾಯಿ ಏನು ಮಾಡ್ತದೆ ರೀ ಎಲ್ಲ ನೋಡಿರ್ಬೋದು ಎಲ್ಲರೂ ಆ ಮರಿಗೆ ತಾನು ಒಂದು ಗುಟುಕು ಆಹಾರ ತಂದು ಬಾಯಿ ಒಳಗೆ ಹಾಕ್ತದೆ ಗುಟುಕು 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 ಹಾಕ್ತದೆ ತಾಯಿ ಮರಿ ಏನು ಮಾಡ್ತದಂದರೆ ಕಣ್ಣು ಕಾಣಲ್ಲ ತಾಯಿನೂ ಕಾಣಲ್ಲ ಅದಕ್ಕೆ ಆದರೆ ಅದೇನು ಮಾಡ್ತದೆ ನಮ್ಮ ತಾಯಿ ನನಗೆ ವಿಷ ಕೊಡಲ್ಲ ಅಂತ ವಿಶ್ವಾಸ ಇಟ್ಟು ಅದನ್ನು ನುಂಗ್ತದೆ ತಾಯಿ ಕೊಟ್ಟದನ್ನು ಉಣ್ತದೆ ಭಾಳ ಚೆನ್ನಾಗಿ ಉದಾಹರಣೆ ನೆನಪಿಡಬೇಕು ಪ್ರತಿಯೊಬ್ಬರು ಕೂಡ ತಾಯಿ ಕೊಟ್ಟಿದ್ದು ವಿಷ ಕೊಡಲ್ಲ ತಾಯಿ ಅಂತ ವಿಶ್ವಾಸ ಇಟ್ಟು ತಾಯಿ ಕೊಟ್ಟದನ್ನು ತಾನು ಸ್ವೀಕಾರ ಮಾಡ್ತದೆ ಯಾಕೆ ತಾಯಿ ನನಗೆ ದೋಹ ಬಗೆಲ್ಲ ನಾನು ವಿಷ ಕೊಡಲ್ಲ ನಾನು ಪೋಷಣೆ ಮಾಡ್ತಾಳೆ ಅಂತ ಭರವಸೆ ಇಟ್ಟು ನುಂಗ್ತವೆ ಅದರಿಂದ ಆ ಸಣ್ಣ ಮರಿ ಆಹಾರ ತಿಂದು ಪೋಷಣೆಯಾಗಿ ರೆಕ್ಕೆ ಬಲಿತವ ಶರೀರ ಬಲಿತದೆ ಕಣ್ಣು ತೆರೀತದೆ ಕೆಲವು ದಿವಸದ ಹಾರ್ಕೊತ ಹೋಗ್ತದೆ ಸ್ವಾವಲಂಬಿ ಆಗ್ತದೆ ವಿಶ್ವಾಸ ಇಟ್ಟು ನಮ್ಮ ತಾಯಿ ಆಹಾರ ಕುಂಡತಳು ವಿಷ ಕುಂಡತಳು ಅಂತ ಅನುಮಾನಿಸಿದ್ರೆ ಏನಾಗ್ತಿತ್ತು ಅನುಮಾನಿಸಿದ್ರೆ ಆಹಾರ ಇಲ್ಲದೆ ಸತ್ತು ಹೋಗ್ತಿತ್ತು ಹಾಗೆ ಗುರುವಿನ ಮೇಲೆ ಅನುಮಾನ ಮಾಡಬಾರ್ದು ಅಂತ ಸದ್ಗುರುವಿನ ಮೇಲೆ ಯಾವುದೇ ರೀತಿಯ ಅನುಮಾನ ದೃಷ್ಟಿಯಿಂದ ನೋಡುವಂಥವನು ಶಿಷ್ಯನೇ ಅಲ್ಲ ಮತ್ತು ಶಿಷ್ಯನಿಗೆ ಯಾವುದೇ ರೀತಿಯಿಂದ ಕೆಡುಕು ಮಾಡುವಂಥ ರೀತಿಯಿಂದ ಮಾಡುವಂಥವ ಗುರು ಅಲ್ಲ ಇದು ವಿಶ್ವಾಸ ನೋಟ ಜಾರಿದರೆ ಜಾರವನಯ್ಯ ಶ್ರೀ ಗುರುವು ವಿಶ್ವಾಸ ನೋಟ ಜಾರಿದರೆ ಜಾರವನಯ್ಯ ಲಿಂಗವು ನಮ್ಮ ಲಿಂಗ ಪೂಜೆ ಮಾಡ್ತೇವೆ ನಾವು ಹೆಂಗೆ ಮಾಡಬೇಕು ಲಿಂಗ ಪೂಜಾ ನಾವು ಭಾಳ ದಿವಸ ಲಿಂಗ ಪೂಜೆ ಮಾಡ್ತಿದ್ವಿ ನಮಗೇನೂ ಆಗಿಲ್ಲ ರೀ ಅಪ್ಪರೇ ಅಂತ ಬರ್ತಾರೆ ಕೆಲವರು ನಮ್ಮ ಹತ್ತಿರ ಬರ್ತಾರೆ ಭಾಳ ದಿವಸ ಆಯ್ತು ಅಪ್ಪರೇ ಮಾಡ್ತಾ ಇದ್ದೀರಿ ಏನು ಮಾಡಿ ಹೆಂಗೆ ಮಾಡ್ತೀರಿ ಅಪ್ಪರೇ 101 ಹೂವು ತರ್ತಾ ಇದ್ದೀವಿ ಇಷ್ಟು ಹೂವು ಇಷ್ಟು ಪತ್ರಿ ತಂತಂದು ಹಾಕಿದ್ದೀವಿ 108 ಜಪ ಮಾಡ್ದೆ 1100 ಜಪ ಮಾಡ್ತಾ ಇದ್ದೀವಿ ಏನಾಗಿಲ್ಲ ಅಂತ ಹಂಗೆ ಹೆಂಗೆ ಆಗ್ತದೆ ರೀ ಹಾಂ ಹಿಂಗೆ ಆಗ್ತದೆ ಹೆಂಗೆ ಮಾಡ್ತೀರಿ ಪೂಜೆ ನೋಡೋಣ ಅಂದೆ ನಾನು
ಹೇಳಿದ್ರು ಅಪ್ಪರು ಪೂಜೆ ಮಾಡ್ತೀರಿ ಲಿಂಗ ಇದು ತುಂಬ ಹೂವ ಪತ್ರಿ ಎಲ್ಲ ಹಾಕ್ತೀವಿ ಹಾ ಮಂತ್ರ ಓದ್ಕೋತಾ ಎಷ್ಟು ಜಪ ಮಾಡ್ತೀವಿ ಲಿಂಗ ತುಂಬಾನಿ ಹೂವ ಪತ್ರಿ ಹಾಕಿದ್ರೆ ಲಿಂಗ ಹೆಂಗ ಕಾಣ್ತದೆ ದೃಷ್ಟಿ ಇರೋದೇ ಹಾಗೆ ಲಿಂಗ ನೋಡೋದೇ ಹಾಗೆ ಮಣಿ ಅನ್ಸ್ಕೋತ ಕೂತ್ರೆ ನೀವು ಮಣಿದ ಲೆಕ್ಕ ಇಡ್ತಿರೋ ಲಿಂಗ ಏನಲ್ಲಿ ಮನಸ್ಸು ಇಡ್ತಿರೋ ಎರಡು ಕಡೆ ಆಗ್ತವಲ್ಲ ಮನಸ್ಸು ಒಂದು ನೂರ ಎಂಟು ಎಳಸದಿತ್ತಪ್ಪ ನೂರ ಎಂಟು ಎಳಸಿದ್ರು ಕೆಲವರು ಐದುನೂರು ಸಾವಿರ ಹನ್ನೊಂದುನೂರ ಇಪ್ಪತ್ತೊಂದುನೂರ ಮಂತ್ರ ಜಪ ಮಾಡೋರು ಅದಾರೆ ಹಿಂಗೆ ಹಿಡಿದು ಕಣ್ಣು ಮುಚ್ಚಿ ಹೆಂಗೆ ಲಿಂಗಕ್ಕೆ ನಿಮ್ಗೆ ಕನೆಕ್ಷನ್ ಹೆಂಗೆ ಆಗಬೇಕು ಹಂಗಾದ್ರೆ ಲಿಂಗದೊಂದಿಗೆ ಸಾಮರ್ಥ್ಯ ಹೆಂಗೆ ಆಗಬೇಕು ರೀಪ್ಪ ಅದಕ್ಕಾಗಿ ಮಣಿಯ ನೆನೆಸಿ ದಿನಮ ಕಳೆಯಲು ಬೇಡ ಅಂತ ಪ್ರಭುದೇವರು ಹೇಳಿದರು ಕ್ಷಣವಾದವರು ನಿಜದ ನೆನವೇ ಸಾಕು ಅಂತಾರೆ ಖರೇ ನೆನಸಪ್ಪ ಲಿಂಗನಲ್ಲಿ ಮನಸ್ಸಿಡು ದೃಷ್ಟಿ ಇಡು ಮನಸ್ಸಿಡು ಪ್ರಾಣ ಇಟ್ಕೋ ಆವಾಗ ಅದರ ಅನುಭವ ಆಗ್ತದೆ ಹೀಗೆ ಲಿಂಗ ಮೇಲೆ ವಿಶ್ವಾಸ ಇಡಬೇಕು ಆಗ್ತದೋ ಇಲ್ಲೋ ನಮಗಿದು ಸಾಧ್ಯ ಇದೆಯೋ ಇಲ್ಲೋ ಏನೋ ಹೇಳರಿ ಮಾಡಬೇಕು ಅಂದ್ರೆ ಆಗಲ್ಲ ನಾ ಸಾಧಿಸೇ ಸಾಧಿಸ್ತೀನಿ ಅನ್ಬೇಕು ರೀ ಹೆಂಗೆ ಸಾಧಿಸ್ತಾರೆ ನಮ್ಮ ಶರಣರು ಮಾಡಲೇ ಅಕ್ಕ ಮಾದೇವಿ ನಾ ಸಾಧಿಸೇ ಸಾಧಿಸ್ತೀನಿ ಅಂತ ಹಠ ಮಾಡಿದ್ರು ಉಡ್ತಣಿಂದ ಕಲ್ಯಾಣಕ್ಕೆ ಓಡಿ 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 ಬಂದ್ರಿ ಬಸವಣ್ಣನವರು ಮಹಾಮನೆಗೆ ಬಂದು ಬಸವಣ್ಣನ ಮಗನಾಗಿ ನೀಲಾಂಬ ತಾಯಿಯಿಂದ ಪೋಷಣೆ ಪಡೆದು ಅವರಿಂದ ಶಿವಯೋಗದ ರಹಸ್ಯ ತಿಳ್ಕೊಂಡು ಲಿಂಗಾಂಗ ಸಾಮರ್ಥ್ಯ ಸಾಧಿಸಿ ಅದ ಒಂದು ಹುಚ್ಚಿರಬೇಕು ಮನುಷ್ಯನಿಗೆ ಸಾಧಿಸ್ಬೇಕಂತ ಅದರಲ್ಲಿ ವಿಶ್ವಾಸ ಇಡಬೇಕು ನಮ್ಮ ಬಸವಣ್ಣನ ಕೆಟ್ಟದ್ದು ಮಾಡಿಲ್ಲ ವಿಶ್ವಾಸ ಇಟ್ಟಿದ್ರು ಯೋಗಿ ಆದರು ಮಹಾಪುರುಷರಾದರು ಅಕ್ಕ ಮಹಾದೇವರು ಹಾಗೆ ಲಿಂಗದ ಮೇಲೆ ನಾವು ವಿಶ್ವಾಸ ಇಡಬೇಕು ಮಹಾಗುರು ಬಸವಣ್ಣರು ಹೇಳ್ತಾರೆ ಲಿಂಗಯ್ಯನಿಗೆ ಏನಂತಾರೆ ಹೆಂಗೆ ಪೂಜೆ ಮಾಡಬೇಕಂತ ಅಂಗೈಯೊಳಗಣೆ ಲಿಂಗವು ನೋಡುತ್ತಾ ಹಂಬಲ ಇರಬೇಕಲ್ಲಿ ಅಂಗೈಯೊಳಗಣ ಲಿಂಗವ ನೋಡುತ್ತ ಕಂಗಳು ಕಡೆಗೋಡಿ ಬರಿವುತ್ತ ಸುರೇವುತ್ತ ಎಂದಿಪ್ಪೆನೋ ಎಂದಿಪ್ಪೆನೋ ಅವಾ ಬಾಬಾ ಹಿಂಗೆ ಹಂಬಲ ಇರಬೇಕು ವಿಶ್ವಾಸ ಇದ್ರೆ ಹಂಬಲ ಬರ್ತದೆ ವಿಶ್ವಾಸ ಇಲ್ಲಂದ್ರೆ ಹಂಬಲ ಬರಲ್ಲ ವಿಶ್ವಾಸ ಅಂದ್ರೆ ಏನು ಈ ಲಿಂಗಯ್ಯ ಜಗತ್ತನ್ನು ಒಳಗೊಂಡಂಥ ದೇವರು ಇದು ಮೊದಲು ಗಟ್ಟಿ ಮಾಡ್ಕೊಳ್ಬೇಕು ಜಗತ್ತೇ ಇವನು ಒಳಗಡಗಿದೆ ಅಂದರೆ ಸಾಕಾರ ರೂಪ ಕೊಟ್ಟು ಗುರುಗಳು ಅಂಗೈಯಲ್ಲಿ ಇಟ್ಟಾರೆ ಭಾರತ ದೇಶ ಭಾಳ ದೊಡ್ಡದು ಅದು ನಕಾಶೆಯಲ್ಲಿ ಒಂದು ಸಣದದ ಆ ನಕಾಶೆ ಉಳ್ಳಂಥ ಧ್ವಜಕ್ಕೆ ನಾವು 15 ಆಗಸ್ಟ್ಗೆ ವಂದನೆ ಮಾಡ್ತೀವಿ ಭಾರತ ಮಾತೆ ಅಂತ ವಂದನೆ ಮಾಡ್ತೀವಿ ಹಿಂಗೆ ನಂಬಿಕೆ ಇರಬೇಕು ಹಂಗೆ ಲಿಂಗ ಜಗತ್ತರು ಒಳಗೊಂಡವನು ನನ್ನೊಳಗಿದ್ದವನು ಎಲ್ಲದರೊಳಗೆ ಇದ್ದಂಥ ಚೈತನ್ಯ ಅಂತ ಹೇಳಿ ನಂಬಿ ಈ ರೀತಿ ವಿಶ್ವಾಸ ಇಟ್ಟು ಲಿಂಗಾರ್ಚನೆ ಮಾಡಬೇಕು ನನ್ನೊಳಗದ ಅದರ ಸುಖ ನಾನು ಅನುಭವಿಸ್ತೀನಿ ಅಂತ ಅದಕ್ಕೆ ಅಪ್ಪ ಬಸವಣ್ಣ ಹೇಳ್ತಾರೆ ಅಂಗೈಯೊಳಗಣ ಲಿಂಗವ ನೋಡುತ್ತ ಕಂಗಳ ಕಡೆಗೋಡಿ ಒರಿವುತ್ತ ಸುರಿಯುತ್ತ ಎಂದಿಪ್ಪೇನು ಎಂದಿರ್ತೀನಪ್ಪ ನಾನು ಹಂಬಲ ಹೇಗಿದೆ ನೋಡ್ರಿ ಆಗಿದೆ ಹಿಂಗೆ ಹಂಬಲ ಯಾವುದೋ ಕೆಲಸ ಕೆಡ್ತದ್ರಿ ಬೇಗ ಬೇಗ ಲಿಂಗಕ್ಕೆ ನೀರು ಹಾಕಿ ಪೂಜೆ ಮಾಡ್ಕೊಂಡು ಹೋಗಬೇಕು ಗಂಟೆ ಹೊಡೆದು ಗುಣವನ್ನು ನೋಡಿದ್ರೆ ಮುಗಿತಪ್ಪ ಅಂತ ಹಾಗೆ ಹಾಗೆ ವಿಶ್ವಾಸ ಇಡಬೇಕು ರೀ ಲಿಂಗದ ಮೇಲೆ ವಿಶ್ವಾಸ ಇಡಬೇಕು ನೋಟವೇ ಪ್ರಾಣವಾಗಿ ಎಂದಿಪ್ಪೆನು ಕೂಟವೇ ಪ್ರಾಣವಾಗಿ ಎಂದಿಪ್ಪೆನು ಎನ್ನಂಗ ವಿಕಾರ ಒಳಿದು ಎನ್ನಂಗ ವಿಕಾರದ ಸಂಘ ಒಳಿದು ಕೂಡದ ಸಂಗಯ್ಯ ಲಿಂಗಯ್ಯ ಲಿಂಗಯ್ಯ ಲಿಂಗ ಲಿಂಗ ವೆನ್ನುತ್ತ ಎಂದಿಪ್ಪೆನು ಎಂದಿಪ್ಪೆನು ಅಂತ ಹಂಬಲ ಪಡ್ತಾರೆ ಈ ಹಂಬಲ ಬರಬೇಕಾದ್ರೆ ವಿಶ್ವಾಸ ಬೇಕು ಜಗತ್ತಿನ ಒಳಗೊಂಡಂಥ ಲಿಂಗಯ್ಯ ಅಂತ ವಿಶ್ವಾಸ ಬಂದಾಗ ಈ ಲಿಂಗದ ಮೇಲೆ ನಮಗೆ ವಿಶ್ವಾಸ ಮೂಡುತ್ತದೆ ಅದಕ್ಕೆ ವಿಶ್ವಾಸ ನೋಟ ಜಾರಿದರೆ ಜಾರವನಯ್ಯ ಲಿಂಗವು ವಿಶ್ವಾಸ ಇಲ್ಲಾಂದ್ರೆ ನಮ್ಮ ಲಿಂಗ ಲಿಂಗಾಯಿ ಒಳ್ಳೆಯಲ್ಲ ನಮ್ಮಿಂದ ದೂರು ಸರಿತಾನೆ ವಿಶ್ವಾಸ ನೋಟ ಜಾರಿದರೆ ಜಾರವನಯ್ಯ ಜಂಗಮವು ಜಂಗಮ ಅಂದರೆ ಏನು ಅನುಭಾವಿ ಅಂತರಂಗದ ಅನುಭಾವಿಯೇ ಜಂಗಮ ಅನುಭಾವ ಅಳವಡಿಸಿಕೊಂಡಂಥ ಮಹಾಶರಣರೇ ಜಂಗಮ ಆಮೇಲೆ ಸಚರಾಚರ ಜಗತ್ತಿನಲ್ಲಿ ಕಾಣುವಂಥದ್ದೆಲ್ಲ ಪ್ರಾಣಿ ಪಕ್ಷಿ ಜೀವಿಗಳೇನದವಲ್ಲ ಅದೆಲ್ಲ ಚರಿಸುವ ಚೇತನ ಜಂಗಮ ಹೀಗೆ ಮೂರು ಭಾಗ ಜಂಗಮದಲ್ಲಿ ನಾವು ಶರಣರು ನಾವು ತೋರಿಸ್ತಾರೆ ಎತ್ತೆತ್ತ ನೋಡಿದಳತ್ತ ನೀನೆ ದೇವ ಸಕಲ ವಿಸ್ತಾರದ ರೂಹ ನೀನೆ ದೇವ ಜಂಗಮ ದೃಷ್ಟಿ ಜಗವೆಲ್ಲ ಜಂಗಮ ಅಂತ ಹೇಳ್ತಾರಲ್ಲ ಹಾಗೆ ಜಂಗಮ ಅಂದರೆ ಅನುಭವಿ ಅಂಥ ಅನುಭವಿ ಮಹಾಶರಣರು ನಮ್ಮಲ್ಲಿ ಬಂದು ನಮಗೆ ಅನುಭವ ನೀಡ್ತಾರಂದ್ರೆ ಅವ್ರ ಬಗ್ಗೆ ಅನುಮಾನ ಇಟ್ಕೊಳ್ಬಾರ್ದು ಇವರು ಶರಣರು ಹೌದೋ ಅಲ್ಲೋ ಅನುಭವಿಗಳು ಹೌದೋ ಅಲ್ಲೋ ಹಾಗೆ ಯಾರು ಬಂದರು ಏಷ್ಯ ತೊಟ್ಟು ಬಂದರು ಅನುಮಾನ ಮಾಡಿಬಿಟ್ರೆ ಅಂತಲ್ಲ ನಾನು ಹೇಳೋದು ಪಕ್ಕ ನೋಡಿನೇ ಒಳಗೆ ಕರಿಬೇಕು ಪಕ್ಕ ನೋಡಿ ನಂಬಬೇಕು
ನಂಬಿದ ನಂತರ ಒಳ್ಳೆಯ ಅನಿಸಿದ ನಂತರ ಮತ್ತೆ ಸಮಸ್ಯೆ ಪಡಬಾರದು ಸಮಸ್ಯೆ ಪಟ್ರ ವಿಶ್ವಾಸ ನೋಟ ಜಾರಿದರೆ ಜಾರುವನಯ್ಯ ಜಂಗಮವು ಹೇಗಿದೆ ನೋಡಿ ಜಂಗಮ ಅಂದ್ರೆ ನಿರಾಕಾರ ಪರಶಿವನ ಸಾಕಾರ ಸ್ವರೂಪ ಜಂಗಮ ಜಾರ್ತನೆ ಅಂತ ಹೇಳ್ತಾರೆ ವಿಶ್ವಾಸ ನೋಟ ಜಾರಿದರೆ ಜಾರುವದಯ್ಯ ಪ್ರಸಾದವು ಪ್ರಸಾದ ಜಾರಿ ಹೋಗ್ತದೆ ಆಚರಣೆ ಜಾರಿ ಹೋಗ್ತದೆ ಆದರಿಂದ ನಮ್ಮ ಶರಣರು ಹೇಳುವಂತ ಈ ಜಂಗಮತ್ವ ಗುರುತ್ವ ಏನದವ ನಂಬಬೇಕು ಅಂತ ವಿಶ್ವಾಸ ಬಹಳ ಮುಖ್ಯ ವಿಶ್ವಾಸವೇ ಭಕ್ತಿ ವಿಶ್ವಾಸ ಇಲ್ಲ ಅಂದ್ರೆ ಭಕ್ತಿ ಇಲ್ಲ ಅದರಿಂದ ಶ್ರದ್ಧಾ ಭಕ್ತಿ ಶ್ರದ್ಧೆ ಇರಬೇಕು ಶ್ರದ್ಧೆಯಿಂದ ಲಿಂಗಾರ್ಚನೆ ಮಾಡಬೇಕು ಶ್ರದ್ಧೆಯಿಂದ ಗುರುವನ್ನು ನಂಬಬೇಕು ಸರ್ವ ಶ್ರದ್ಧೆಯಿಂದ ಲಿಂಗ ಪೂಜೆ ಮಾಡಬೇಕು ಶ್ರದ್ಧೆಯಿಂದ ಆಚರಣೆ ಮಾಡಬೇಕು ಈ ಶರಣರು ಹೇಳ್ತಾರೆ ನಮಗೆ ಆಚರಣೆ ಲಿಂಗರು ನಿಮ್ಮ ಆಚರಣೆ ಲಿಂಗದು ಅಪ್ಪ ಅಂತ ಹೇಳ್ತಾರೆ ನಾವು ನಂಬಿ ಇದು ಆಚರಣೆ ಮಾಡೋದು ಕರೆ ಇದು ದೇವರಂತಪ್ಪ ನಾವು ಸುಳ್ಳು ಹೇಳಬಾರದಂತೆ ಒಳ್ಳೆ ಮಾತಾಡಬೇಕಂತೆ ಆ ಮಾತು ದೇವರಾಗ್ತದಂತೆ ನಮ್ಮ ಕೈಯಿಂದ ಒಳ್ಳೆ ಕೆಲಸ ಮಾಡಬೇಕಂತೆ ಅದು ಬರಬರಿ ಲಿಂಗನೇ ಆಗ್ತದಂತೆ ನಾವು ಒಳ್ಳೆ ದಾರಿಯಿಂದ ನಡೆಯಬೇಕಂತೆ ಆ ನಡೆನೇ ದೇವರಾಗ್ತದಂತೆ ಹೀಗೆ ಶ್ರದ್ಧಾ ಇರಬೇಕ್ರಿ ಭಕ್ತ ತರದ ಭಕ್ತಿ ಶ್ರದ್ಧಾ ಭಕ್ತಿ ಅಂಗೈಲಿರುವಂತ ಇಷ್ಟ ಲಿಂಗದಕ್ಕೆ ತಪ್ಪದೆ ಪೂಜೆ ಮಾಡಬೇಕು ಈ ಲಿಂಗದಲ್ಲಿ ಮಾತ್ರ ವಿಶ್ವಾಸ ಇಡಬೇಕು ಇನ್ನೊಂದರ ಮೇಲಲ್ಲ ಲಿಂಗನೇ ಸಾಕು ನಮಗೆ ಇದರೊಳಗೆ ಎಲ್ಲ ಜಗತ್ತೇ ಇದೆ ಎಲ್ಲ ದೇವರು ಇದರೊಳಗೆ ಅದಾವ ಅಂತ ಎಲ್ಲ ಅದರ ಒಳಗೆ ಅಡಗಿದವ ಅಂತ ಶ್ರದ್ಧೆಯಿಂದ ಲಿಂಗ ಪೂಜಾ ಮಾಡಬೇಕು ಅನ್ನುವಂತದ್ದು ನಮ್ಮ ಶರಣರು ನೋಡ್ತಾರೆ ನಿಮ್ಮ ನೋಟ ಅನಂತ ಸುಖ ಹೆಂಗ ವಿಶ್ವಾಸ ಇಡ್ತಾ ನೋಡು ಲಿಂಗ ಏನು ನೋಡಕ ನಿಮ್ಮ ನೋಟ ಅನಂತ ಸುಖ ನಿಮ್ಮ ಕೂಟ ಪರಮ ಸುಖ ಔಟ್ ಕೋಟಿ ರೋಮಗಳೆಲ್ಲ ಕಂಗಳಾಗಿ ನೋಡುತ್ತಿದ್ದೆನು ಮೂರುವರೆ ಕೋಟಿ ರೋಮದವರಿ ನಮಗೆ ಯೋಗಶಾಸ್ತ್ರ ಪ್ರಕಾರ ನಮ್ಮ ರೋಮಗಳು ಮೂರುವರೆ ಕೋಟಿ ಅದಾವ ಈ ಮೂರುವರೆ ಕಣ್ಣೆರಡೆ ನೋಡದಲ್ಲ ಮೂರುವರೆ ಕೋಟಿ ರೋಮಗಳು ಕೂಡನು ಕಣ್ಣಾಗಿ ಲಿಂಗಯ್ಯನ ನೋಡಬೇಕು ಎಲ್ಲೋ ಅಕಡೆ ಸರಿಸಬೇಕು ಮತ್ತೊಂದು ಕಡೆ ಹೊರಸಬಾರದು ಈ ರೀತಿ ಲಿಂಗಯ್ಯನ ಮೇಲೆ ವಿಶ್ವಾಸ ಇಟ್ಟು ಲಿಂಗಾರ್ಚನೆ ಮಾಡಬೇಕು ಲಿಂಗ ಅರ್ಚನೆ ಮಾಧ್ಯಮದಲ್ಲಿ ರೂಪದಲ್ಲಿ ಪೂಜೆ ಮಾಡೋದು ಆಮೇಲೆ ಆಚರಣೆ ಮಾಧ್ಯಮದಲ್ಲಿ ಪೂಜೆ ಮಾಡೋದು ಆಚರಣೆ ರೂಪದ ಪೂಜಾ ಅರ್ಚನೆ ರೂಪದಿಂದ ಪೂಜಾ ನೋಟ ರೂಪದಿಂದ ಪೂಜಾ ಮಾತಾಡೋ ರೂಪದಿಂದ ಪೂಜಾ ಹೀಗೆ ಲಿಂಗವನ್ನು ಅರ್ಚನೆ ಮಾಡಬೇಕು ಯಾವ ಭಕ್ತಿಯಿಂದ ಶ್ರದ್ಧಾ ಭಕ್ತಿಯಿಂದ ಶ್ರದ್ಧೆ ಅನ್ನುವಂತದ್ದು ಶ್ರೇಷ್ಠವಾದ ಭಕ್ತಿ ಇದು ಭಿನ್ನ ಭಕ್ತಿ ಅಲ್ಲ ನನ್ನೊಳಗಿನ ದೇವರು ನೀನಿದ್ದಪ್ಪ ನನ್ನನ್ನು ನಿನ್ನ ಒಳಗೆ ತಕೋ ಅನ್ನುವಂಥ ವಿಶ್ವಾಸದಿಂದ ಲಿಂಗಾರ್ಚನೆಯನ್ನು ಮಾಡಬೇಕು ಭಕ್ತ ಆವಾಗ ಇದು ಶ್ರದ್ಧಾ ಭಕ್ತಿ ಅನ್ನಿಸ್ತದೆ ಶ್ರದ್ಧೆ ಇಲ್ಲ ಅಂದ್ರೆ ಏನೂ ಆಗಲ್ಲ ಅದು ಶ್ರದ್ಧಾ ಅಂದರೆ ವಿಶ್ವಾಸ ಅಂತ ಅರ್ಥ ಆ ರೀತಿ ಲಿಂಗನ ಮೇಲೆ ವಿಶ್ವಾಸ ಇಡಬೇಕು ಗುರುವಿನ ಮೇಲೆ ವಿಶ್ವಾಸ ಇಡಬೇಕು ಜಂಗಮ ಮೇಲೆ ವಿಶ್ವಾಸ ಇಡಬೇಕು ಪ್ರಸಾದ ಅಂದ್ರೆ ಜಂಗಮದಿಂದ ಬರ್ತಕ್ಕಂಥ ಅನುಭವದ ವಾಣಿ ಜ್ಞಾನ ಪ್ರಸಾದ ಅದರಲ್ಲಿ ವಿಶ್ವಾಸ ಇಡಬೇಕು ಅವರು ಹೇಳುವಂಥ ಪ್ರಸಾದದಿಂದ ಆಚರಣೆ ಮಾಡಬೇಕು ಅದರಲ್ಲಿ ವಿಶ್ವಾಸ ಇರಬೇಕು ಅಂದರೆ ಅದಕ್ಕೆ ಶ್ರದ್ಧಾ ಭಕ್ತಿ ಅಂತಾರೆ ಅಂತ ಶ್ರದ್ಧಾ ಭಕ್ತಿ ಮಾಡುವಂಥದ್ದು ಭಕ್ತಸ್ಥಲದ ಮೊದಲನೆಯ ಭಕ್ತಿ ಇದು ಉಗಮವಾಯಿತು ಯಾಕೆ ಭಕ್ತಸ್ಥಲನೇ ಭಾಳ ಬೇಸರಿ ಇದು ಭೂಮಿಕೆ ಇದು ಮ್ಯಾಲಿನ ಆರು ಸ್ಥಳಗಳು ಭಕ್ತಸ್ಥಲನೇ ಆಧಾರ ಅದಕ್ಕೆ ಇದು ಆಧಾರ ಚಕ್ರದಲ್ಲಿದೆ ಅಂತ ಹೇಳ್ತಾರೆ ಶರೀರದೊಳಗೆ ಏನು ಷಟ್ಚಕ್ರ ಬರ್ತವೆ ಷಟ್ಚಕ್ರದೊಳಗೆ ಆಧಾರ ಚಕ್ರದಲ್ಲಿಯೇ ಆಚಾರ್ಯಲಿಂಗ ಅಲ್ಲಿಂದೇ ಉದಯ ಆಗೋದು ಅದೇ ಬೇಸು ಅಂತಾರೆ ಭಕ್ತ ಇಲ್ಲ ಅಂದ್ರೆ ಮುಂದೆ ಮಹೇಶ ಇಲ್ಲ ಪ್ರಸಾದ ಇಲ್ಲ ಅದಕ್ಕೆ ಇದು ಆಧಾರ ಚಕ್ರದಲ್ಲಿರುವಂಥ ಭಕ್ತ ಸ್ಥಳ ಅನ್ನುವಂಥ ಮಾತು ಹೇಳ್ತಾರೆ ಈ ಭಕ್ತ ಸ್ಥಳದಲ್ಲಿ ನಾವು ಇವತ್ತು ಶ್ರದ್ಧಾ ಭಕ್ತಿಯಿಂದ ಲಿಂಗಾರ್ಚನೆ ಮಾಡಬೇಕು ಗುರುವನ್ನು ನಂಬಬೇಕು ಜಂಗಮವನ್ನು ನಂಬಬೇಕು ಪ್ರಸಾದ ನಂಬಬೇಕು ಅನ್ನುವಂಥ ಮಾತು ಶ್ರದ್ಧಾ ಭಕ್ತಿ ರೂಪ ನಮ್ಮ ಷಟ್ಸ್ಥಳ ತತ್ವಜ್ಞಾನದಲ್ಲಿ ನಮ್ಮ ಶರಣರು ನಮಗೆ ಮತ್ತು ಲೋಕಕ್ಕೆ ತಿಳಿಸಿಕೊಡ್ತಾರೆ ಅಂತೇಳಿ ಇವತ್ತು ಶ್ರದ್ಧಾ ಭಕ್ತಿಯ ವಿಷಯವನ್ನು ನಾವು ಪ್ರತಿಪಾದನೆ ಮಾಡ್ತಕ್ಕಂಥದ್ದು ನಾವು ಕೇಳಿದ್ದೇವೆ ಶ್ರೀ ಗುರು ಬಸವಲಿಂಗಾಯ ನಮಃ ಬಸವಲಿಂಗ